ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಜಸ್ಟ್ ಕ್ಲಿಕ್ ಇಂಡಿಯಾ ಕನ್ನಡ ಚಾನಲ್. ಪ್ರಿಯ ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯಲ್ಲಿರುವ ಚನ್ನಗಿರಿ ತಾಲೂಕಿನ ಗ್ರಾಮ ಪಂಚಾಯಿತಿ ಸಂತೆಬೆನ್ನೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಶ್ರೀ ರಹಮತುಲ್ಲಾ ಅವರೇ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ. ಈ ಕಾರ್ಯಕ್ರಮದಲ್ಲಿ ಸ್ವತಃ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಒಬ್ಬ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿ ಆಗುವುದು ಏನೆಲ್ಲ ಹೋರಾಟಗಳನ್ನು ಮಾಡಿಕೊಂಡು ಬಂದಿರ್ತಾರೆ, ಅವರ ಬಾಲ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ ಇದನ್ನೆಲ್ಲ ಜನರಿಗೆ ತಿಳಿಸಬೇಕು. ಇದೇ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಸರ್, ಈಗ ನಾವು ನಿಮ್ಮ ಬಾಲ್ಯದಿಂದ ಪ್ರಾರಂಭ ಮಾಡೋಣ. ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳಿ ಸರ್. ಇದ್ದಂತೆ ಕುಟುಂಬ, ನನ್ನ ಹೆಸರು ರಾಮಸುಲ್ಲಾ, ಸಂತೆಬೆನ್ನೂರು ಗ್ರಾಮ ಪಂಚಾಯಿತಿ ಮೆಂಬರ್. ನನ್ನ ಇಲ್ಲಿ ಫಸ್ಟ್ 1ನೇ ತರಗತಿಯಿಂದ 6ನೇ ತರಗತಿ ಸಂತೆಬೆನ್ನೂರಲ್ಲಿ ಓದಿದ್ದೀನಿ. 7 ನೆಲ್ಲೂರು, 8, 9, 10 ಕೆರೆಬಿಡ್ಚಿ, PUC ಚನ್ನಗಿರಿ, ಡಿಗ್ರಿ ದಾವಣಗೆರೆಯಲ್ಲಿ ಜಿ ಕಾಲೇಜಿನಲ್ಲಿ ಮಾಡಿದ್ದೀನಿ. ನಿಮ್ಮ ಒಂದು ಕುಟುಂಬದ ಬಗ್ಗೆ ತಿಳಿಸಿ ಸರ್. ನಮ್ಮ ಕುಟುಂಬ ಮನಸ್ಸಿಂದನ ರೈತರ ಕುಟುಂಬ ಮತ್ತು ವ್ಯವಹಾರ ಕುಟುಂಬದಲ್ಲಿ ಬೆಳೆ ಬಂದಿರೋದು ನಾವು. ಅದಾದ ನಂತರ ಬರ್ತಾ ಬರ್ತಾ ಒಂದು ರಾಜಕಾರಣಕ್ಕೆ ಬರಬೇಕು, ಸೇವೆ ಮಾಡಬೇಕಂತ ನನಗೆ ಅನ್ನಿಸ್ತು. ನಿಮ್ಮ ತಂದೆ ಹೆಸರು? ನನ್ನ ತಂದೆ ಹೆಸರು ಜೈನುಲ್ಲಾ ಸರ್. ತಾಯಿ ಹೆಸರು ಮೆಹರುನ್ನಿ ಸರ್. ಮನೆಯವ್ರ ಬಗ್ಗೆ? ನಮ್ಮ ಮನೆಯ ನಾವು ಮದುವೆ ಆದಮೇಲೆ ನಾವು ಬಿಸ್ನೆಸ್ ಮಾಡ್ತಿದ್ವಿ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿದ್ವಿ. ಅದಾದ ನಂತರ ವ್ಯವಸಾಯ ಮಾಡ್ತಿದ್ವಿ, ಜಮೀನು ಐತೆ. ಬರ್ತಾ ಬರ್ತಾ ಸೇವೆ ಮಾಡಬೇಕು, ಜನ ಸೇವೆ ಮಾಡಬೇಕು ಅನ್ನಿಸ್ತು. ಅದರಲ್ಲಿ ನಾವು ಇನ್ವಾಲ್ವ್ ಆಗಿಬಿಟ್ವಿ. ಸರ್, ನಿಮಗೆ ರಾಜಕಾರಣ ಬರಬೇಕು ಅನಿಸಿದೆ ಯಾವಾಗ ಸರ್? ರಾಜಕಾರಣಕ್ಕನ್ನು ಬರಕನ್ನು ಅನ್ನಿಸೋದು ನಾನು ಬಂದಮೇಲೆ ಸ್ವಲ್ಪ ನೋಡ್ ಹೋರಾಟ ಮಾಡಿದೆ. ಅದೇ ಸೇವೆ ಮಾಡೋಕ್ಕೆ ಭಾಳ ಇಷ್ಟ ಆಯಿತು. ಸೇವೆ ಮಾಡ್ತಾ ಮಾಡ್ತಾ ಒಂದು ಹಂತಕ್ಕೆ ಬಂದು ರಾಜಕಾರಣಕ್ಕೆ ಇಳಿಬೇಕು, ನಾವು ಇನ್ನೂ ಜಾಸ್ತಿ ಸೇವೆ ಮಾಡಬೇಕು, ಜನ ಸ್ಪಂದಿಸಬೇಕು, ಜನ ಹತ್ರ ಹೋಗ್ಬೇಕು. ಸರ್, ನೀವು ಮೊದಲಿಂದ ಏನಾದರೂ ಸಮಾವೇಶಗಳನ್ನು ಮಾಡ್ತಾ ಬಂದಿದ್ದೀರಾ? ಸಮಾವೇಶ ಏನಿಲ್ಲ, ಸಮಾಜ ಸೇವೆ ಮಾಡ್ತಿದ್ವಿ ಸಣ್ಣ ಪುಟ್ಟ. ನಾವು ಎಜುಕೇಷನ್ ಓದ್ಬೇಕಾದ್ರೇ ಶುರು ಮಾಡಿದ್ವಿ. ನಾವು ಹುಡುಗರು ಸೇರ್ಕೊಂಡು ಮಾಡ್ತಾ ಇದ್ವಿ. ಅದಾದ ನಂತರ ಬೆಳೀತಾ ಬರ್ತಾ ಬರ್ತಾ ನಾವು ಸಮಾಜ ಸೇವೆ ಮಾಡಬೇಕಂತ ನಮಗೆ ಭಾಳ ಇದಾಯಿತು. ಕಂಟಿನ್ಯೂ ಅದೇ ಮಾಡ್ಕೊಂತ ಬರ ಶುರು ಮಾಡಿದ್ವಿ. ಸರ್, ನಿಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ತಮ್ಮದೇ ಆದ ಮಾರ್ಗದರ್ಶಕರು ಇರ್ತಾರೆ. ನಿಮ್ಮ ಜೀವನದ ಮಾರ್ಗದರ್ಶಕರು? ನಮ್ಮ ಜೀವನದ ಮಾರ್ಗದರ್ಶಕರು ನಮ್ಮ ಫ್ಯಾಮಿಲಿನೇ ಮಾರ್ಗದರ್ಶಕರು. ರಾಜಕೀಯ ಜೀವನದಲ್ಲೂ? ರಾಜಕೀಯ ಜೀವನದಲ್ಲಿ ಅದೇ ಬೆಳೀತಾ ಬೆಳೀತಾ ನೋಡಿದ್ವಿ, ಸೇವೆ ಮಾಡ್ಬೇಕು ಅನ್ನಿಸ್ತು. ಆಮೇಲೆ ನಮ್ಮ ಶಾಸಕರು ಪಟ್ನಾಳ ರಾಜಣ್ಣರ ಆ ಪೀರಿಯಡ್ನಾಗೆ ಅವ್ರ ಹಿಂದೆ ಹೋರಾಟ ಮಾಡಿ ಅದಾದ ನಂತರ ಸೇವೆ ಮಾಡೋಕ್ಕೆ ಇನ್ನೂ ಉತ್ಸಾಹ ಬಂತು. ಇದೇ ಕಂಟಿನ್ಯೂ ಮಾಡೋಣ ಅಂಥೇಳಿ ನಾವು ಬೆಳ್ಕಂತ ಬಂದ್ವಿ. ಸರಿ ಸರ್. ಸರ್, ನಿಮ್ಮ ಜೀವನದಲ್ಲಿ ಬಂದಿರುವ ಸಂತೋಷದ ಗಳಿಗೆ ಅದು ಎಲೆಕ್ಷನ್ ಗೆದ್ದಿರೋದ್ ಭಾರಿ ಸಂತೋಷ. ಅದೇ ಜೀವ ನಮಗೆ ಸೇವೆ ಮಾಡ್ಬೇಕಂತ ಬಹಳ ಇಷ್ಟಪಡ್ತು. ಎಲ್ಲ ಸಮಾಜದವರಿಗೆ ಒಂದಾಗಿ ತಗೊಂಡು ಹೋಗಿ ಸೇವೆ ಮಾಡ್ಬೇಕಂತ ಬಹಳ ಖುಷಿ ನಮಗೆ. ಸರಿ ಸರ್. ಮುಂದೆ ಬರುವ ಯಾವ ಚುನಾವಣೆಯಲ್ಲಿ ಭಾಗವಹಿಸಿದ್ರಾ? ದೇವ್ರದೇನು ನೋಡೋಣ. ಇನ್ನೂ ಮುಂದೆ ಐತೆ, ತಾಲೂಕ್ ಪಂಚಾಯತಿ ಐತೆ, ಜಿಲ್ಲಾ ಪಂಚಾಯತಿ ಐತೆ, ನೋಡೋಣ. ಆ ಸಾಧ್ಯವಾದ್ರೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ಗೆ ಟ್ರೈ ಮಾಡ್ತೀವಿ. ಗ್ರಾಮ ಪಂಚಾಯತಿ ಚುನಾವಣೆ ಸ್ಪರ್ಧೆ ಮಾಡಲು ಕಾರಣ? ಅದೇ ಹೇಳ್ತಿದ್ದೀನಲ್ಲ, ಗ್ರಾಮ ಪಂಚಾಯತಿ ಸ್ಪರ್ಧೆ ಮಾಡೋ ಕಾರಣ ನಮ್ಮ ಏರಿಯಾ, ನಮ್ಮ ವಾರ್ಡು ಬಹಳ ಹಿಂದೆ ಇತ್ತು. ಅಭಿವೃದ್ಧಿ ಮಾಡಬೇಕು, ಜನ ಸೇವೆ ಮಾಡಬೇಕು, ಇನ್ನೂ ಬಹಳ ಸೇವೆ ಮಾಡೋದೈತೆ. ನಾವು ಇದೆಲ್ಲ ಇನ್ನೂ ಬಹಳ ಮಾಡೋದೈತೆ. ನಾವು ಇನ್ನೂ 4.5 ವರ್ಷ ಐತೆ, ಇನ್ನೂ ಬಹಳ ಸೇವೆ ಮಾಡಬೇಕಂತ ನಮಗೆ ಇಷ್ಟಪಟ್ಟು. ಸರಿ ಸರ್. ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿದೆ ಸರ್? ಇಲ್ಲ, ಎಲ್ಲ ಸಮಸ್ಯೆ ಇದೆ. ಏನು ಸಮಸ್ಯೆ ಏನಿಲ್ಲ. ನೀರಿಂದ ಒಂದು ಸ್ವಲ್ಪ ಸುಳೆಕೆರೆ ಲೈನಿಂದ ಒಂದೇ ಬಿಟ್ಟರೆ ಎಲ್ಲ ಸೌಲಭ್ಯ ಮಾಡಿದ್ದೀವಿ, ಎಲ್ಲ ಚೆನ್ನಾಗೈತೆ. ಸುಳೆಕೆರೆ ನೀರಿಂದು ಚೆನ್ನಾಗೈತೆ. ಆವಾಗ ಸ್ವಲ್ಪ ಪೈಪು ಹೊಡೆದೋಗ್ತೈತೆ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ನಾವು ಬಂದಮೇಲೆ ಅಂತೂ ಎಲ್ಲ ಲೈಟು, ಚರಂಡಿ, ನೀರಿನ ವ್ಯವಸ್ಥೆ ಎಲ್ಲದೂ ಸರಿಪಡಿಸ್ತಾ ಇದ್ದೀವಿ. ಸರಿ ಸರ್. ಗ್ರಾಮದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋ ನಿಮ್ಮ ಏನಾದರೂ ಯೋಜನೆ ಇದೆಯಾ? ಇಲ್ಲ, ಇನ್ನೂ ಯೋಜನೆ ಇದ್ದಾವೆ, ಭಾಳ ಯೋಜನೆ ಇದೆ. ಇನ್ನೂ ಕೆಲವೊಂದು ರೋಡ್ಗಳು ಮಾಡೋದೈತೆ, ಒಳ್ಳೆ ಒಳ್ಳೆ ಆಶ್ರಯ ಮನೆಗಳು ಮಾಡಿಕೊಡ್ಬೇಕು, ಬಡವರಿಗೆ ಮನೆ ಮಾಡಿಕೊಡ್ಬೇಕಂತ ಐತೆ. ಕೆಲವೊಂದು ಸೈಟ್ ಕೊಡಿಸ್ಬೇಕು ಅಂತ ಐತೆ. ಇನ್ನೂ ಭಾಳ ಮಾಡೋದು ಭಾಳ ಐತೆ, ಇನ್ನೂ ಮಾಡಬೇಕಾ, ಇನ್ನೂ ಮಾಡೋದು ಭಾಳ ಕೆಲಸ ಐತೆ. ಸರಿ ಸರ್.
ಕೊರೋನಾ ಕಾಲದಲ್ಲಿ ಜನರಿಗೆ ಏನು ಸಲಹೆ ಕೊಡ್ತೀರಾ ಸರ್? ಕೊರೋನಾ ಕಾಲದಾಗೆ ನಾವು ನಿಂತಿದ್ದು ಬಹಳ ಹೋರಾಟ ಮಾಡಿದ್ವಿ. ಎಲ್ಲರಿಗೂ ವ್ಯಾಕ್ಸಿನ್ ಹಾಕ್ಸೋದು ಆಗಲಿ ಇದಾಗಲಿ ಬಹಳ ಕೇರ್ಫುಲ್ ಆಗಿ ಮಾಡಿದ್ವಿ. ಕೊರೋನಾ ಕಾಲ ಎಲ್ಲ ನಮ್ಮ ವಾರ್ಡ್ನಾಗ ಎಲ್ಲ ಊರಾಗೂ ಎಲ್ಲ ಅಡ್ಡಾಡಿ ನಾವು ಒಳ್ಳೆ ಕೆಲಸ ಮಾಡಿದ್ವಿ, ಸಮಾಜ ಸೇವೆ ಮಾಡಿದ್ವಿ. ಸರಿ ಸರ್, ಕೊನೆ ಪ್ರಶ್ನೆ, ಜನರು ನಿಮ್ಮನ್ನು ಮತ ಐಡಿ ಆಯ್ಕೆ ಮಾಡಿದ್ದಾರೆ, ಜನರಿಗೆ ಹೇಳಕ್ಕೆ ಬಯಸ್ತೀರಾ ಸರ್? ಜನರಿಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಎಲ್ಲ ಅವರ ಪರವಾಗಿ ನಾವು ಅವ್ರು ಓಟ್ ಹಾಕಿ ಗೆಲ್ಸಿರೋದಕ್ಕೆ ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಇವತ್ತು ಅವರು ಎಷ್ಟು ಇದು ಹೇಳಿದ್ರು ಕಡಿಮೆನೇ ನಾವು. ಸರಿ ಸರ್, ನಮ್ಮ ಜೊತೆ ಚರ್ಚಿಸಲು ಧನ್ಯವಾದಗಳು ಸರ್. ಸರ್, ತಮ್ಮ ಹೆಸರು? ನನ್ನ ಹೆಸರು ಅಮೃತ್ ಸನ್ ಅಂತ, ನಾನು ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ. ಈ ಸರಿ ರಾಮದುರಾಣ ಅವರು ಒಳ್ಳೆಯ ಕೆಲಸಗಳನ್ನು ಮಾಡಿದರು. ಹೋದ ಸರಿ ಅವರು ಮೆಂಬರ್ ಆಗಿದ್ದರು, ಸತತ 5 ವರ್ಷ ಮೆಂಬರ್ ಆಗಿ ಮತ್ತೆ ಈ ಸರಿ ಚುನಾವಣೆಗೆ ನಿಂತು ಒಳ್ಳೆಯ ಬಹುಮತದಿಂದ ಗೆದ್ದಿದ್ದಾರೆ. ಗ್ರಾಮ ಪಂಚಾಯತಿಯಲ್ಲಿ ಒಳ್ಳೆಯ ಹೆಸರು ಇತ್ತು, 25 ಜನ ಮೆಂಬರ್ಗಿಂತ ಒಂದು ಒಳ್ಳೆಯ ಹೆಸರು ಗ್ರಾಮ ಪಂಚಾಯತಿಯಲ್ಲಿ ಮಾಡಿದ್ದಾರೆ. ಹಿಂದೆ ವಾರ್ಡಿಗೆ ಸಿಮ್ಮಂತೆ ಇಲ್ಲ, ಇವರು ಪ್ರತಿ ಊರಿಗೆ ಊರಿನ ವಾರ್ಡ್ಗಳಿಗೆ ಹೋಗಿ ಒಳ್ಳೆಯ ಕೆಲಸಗಳನ್ನು ನಿಂತು ಮಾಡಿಸ್ತಾರೆ. ಅವರ ಚರಂಡಿ ಆಗಲಿ, ನೀರಿನ ಸಮಸ್ಯೆ ಆಗಲಿ, ಮಳೆಗಾಲದಲ್ಲಿ ಮನೆಗೇನೆ ಬಿದ್ದರು ಅಲ್ಲಿ ಹೋಗಿ ಆ ಮನೆಯ ಇದು ಕಾರಣ ತಿಳಿದು ಅವ್ರಿಗೆ ಬೇಕಾದ ಏನು ಅನ್ನ ಸಹಾಯ ಮಾಡಿ, ಏನು ಅವರಿಗೆ ಊಟಕ್ಕೆ ಏನೋ ಇದ್ದಿಲ್ಲ ಸಹಾಯ ಮಾಡಿ ಬರ್ತಾರೆ. ಅವರು ಒಳ್ಳೆಯ ಹೆಸರನ್ನು ಸಂಜಮ್ಮ ಗ್ರಾಮ ಪಂಚಾಯತಿಯಲ್ಲಿ ರಾಮದುಲ್ ಅವರು ಮಾಡಿದ್ದಾರೆ. ಧನ್ಯವಾದಗಳು. ನಿಮ್ಮ ಹೆಸರು? ಮತ್ತು ನಿಮ್ಮ ಗ್ರಾಮ ಪಂಚಾಯತಿ ರಾಮದುಲ್ ಅವ್ರ ಬಗ್ಗೆ ಭಾಳ ಹುಡುಗ ಕೆಲಸ. ಯಾರು ಸಣ್ಣ ಹುಡುಗ ಬಂದು ಕರೆದು ಕಷ್ಟ ಸುಖ ಬರ್ತಾರೆ, ಒಳ್ಳೆ ಲೀಡರ್ ಮುಂದೆ ಒಳ್ಳೆ ಕೆಲಸ ಮಾಡ್ತಾರೆ. ಭಾಳ ಒಳ್ಳೆಯದಲ್ಲ, ಒಳ್ಳೆ ಯಾರು ಭಯ ಕೇಳಿದ್ರು ಭಾಳ ಒಳ್ಳೆ. ಸರಿ ಸರ್, ಧನ್ಯವಾದಗಳು ಸರ್.